ಜೀವನದಲ್ಲಿ ಏನೇ ಆದರೂ ಅದರ ಬಗ್ಗೆ ಚಿಂತೆ ಮಾಡದೆ ಜೀವನವನ್ನ ಮುಂದೆ ಸಾಗಿಸಬೇಕು. 3 ಅಡಿ ಜಾಗದಲ್ಲಿ ಶಾಶ್ವತವಾಗಿ ಮಲಗುತ್ತೀನಿ ಅಂತ ಮನುಷ್ಯನಿಗೆ ಗೊತ್ತಿದ್ದರೂ 3 ಲೋಕಕ್ಕೂ ನಾನೇ ಒಡೆಯ ಎಂಬ ಭ್ರಮೆಯಲ್ಲಿ ಮೋಸ ವಂಚನೆಗಳ ನಡುವೆ ಬದುಕುತ್ತಾನೆ. ಜೀವನ ಅಂದರೆ ಹರಿಯುವ ನದಿಯ ತರ ಇರಬೇಕು. ಹಿಂದೆ ಆಗಿದ್ದನ್ನು ಬಿಟ್ಟು ಮರೆತು ಮುಂದೆ ಆಗೋದರ ಕಡೆಗೆ ಗಮನ ಕೊಟ್ಟು ಖುಷಿಯಾಗಿರಬೇಕು. ಜೀವನದಲ್ಲಿ ನೀನು ಯಾವತ್ತೂ ಸ್ವಾರ್ಥಿಯಾಗಬೇಡ. ನಿನ್ನ ಬದುಕಿಗೆ ದಾರಿದೀಪ ಆಗಿರುವರಿಗೋಸ್ಕರ ನೀನು ಆಸರೆಯಾಗಬೇಕು. ಮಾತಿಗೆ ಬೆಲೆ ಇಲ್ಲ ಅಂದಾಗ ಮೌನವಾಗಿರಬೇಕು. ಮೌನಕ್ಕೂ ಬೆಲೆ ಇಲ್ಲ ಅಂದಾಗ ಆ ಜಾಗದಿಂದ ಸುಮ್ಮನೆ ನಡೆದು ಬಿಡಬೇಕು. ಮನುಷ್ಯ ಯಾವತ್ತೂ ಆಹಾರದ ಮೇಲೆ ಅಹಂಕಾರ ತೋರಿಸಬಾರದು. ಯಾಕೆಂದರೆ ಅಹಂಕಾರ ತೋರಿಸುವುದಕ್ಕೆ ಶಕ್ತಿ ಕೊಡುವುದೇ ಆಹಾರ. ಸಮಯದ ಆಟಕ್ಕೆ ಕೈಗೊಂಬೆ ನಾವು. ಸಮಯ ಸರಿ ಇದ್ದಾಗ ನಾವು ಸರಿ ಇರಲ್ಲ. ನಾವು ಸರಿ ಇದ್ದಾಗ ಸಮಯ ಸರಿ ಇರಲ್ಲ. ಒಂದು ವೇಳೆ ಎಲ್ಲವೂ ಸರಿ ಇದ್ದಾಗ ನಾವೇ ಇರಲ್ಲ. 3 ರೂಪಾಯಿ ಗಳಿಸುವ ಧಾವಂತದಲ್ಲಿ ಕೋಟಿ ರೂಪಾಯಿಯ ಬಾಂಧವ್ಯವನ್ನು ಕಳೆದುಕೊಳ್ಳುತ್ತಾರೆ ಕೆಲವು ಜನ. ಪ್ರತಿಯೊಬ್ಬರು ಒಳ್ಳೆಯವರೇ ನಾನು ಎಂಬುದನ್ನು ಬಿಟ್ಟಾಗ, ಪ್ರತಿಯೊಬ್ಬರು ಕೆಟ್ಟವರೇ ಅವರವರ ತಪ್ಪು ಬಯಲಾದಾಗ, ಸುರಿದು ಹೋದ ಮಳೆ ಸರಿದು ಹೋದ ವೇಳೆ ಮತ್ತೆಂದು ನಿನಗೆ ಸಿಗಲ್ಲ. ಹಾಗಂತ ನೀನು ಅದರೊಳಗೆ ಕಳೆದು ಹೋಗಬೇಡ. ಕೈಯೊಳಗಿರದ ಕೈಗೆ ಸಿಗಲಾರದ ನಾಳೆಗಳ ಬಗ್ಗೆ ಚಿಂತೆಯನ್ನ ಮಾಡಬೇಡ. ಕಣ್ಣೆದುರಿಗಿರುವುದು ಕ್ಷಣದಲ್ಲಿ ಇರಲ್ಲ. ಬದುಕು ಸೊಗಸು ನಿನ್ನೊಳಗಿರಲಿ. ಎಲ್ಲ ಗೊತ್ತಿತ್ತು ಗೊತ್ತಿಲ್ಲದಂತೆ ಇದ್ದು ಬಿಡು. ಇನ್ನೊಬ್ಬರ ಬಾಳಿನ ಪುಸ್ತಕದಲ್ಲಿ ನೀನು ಒಂದು ಅಧ್ಯಾಯವಾಗಿರುತ್ತೀಯ. ಅರ್ಥ ಆದರೂ ಆಗದೇ ಇದ್ದರೂ ಪುಟವನ್ನು ತಿರುಗಿಸಿಯೇ ಬಿಡುತ್ತಾರೆ. ಕೆಲವು ಜನ ಮನಃಶಾಂತಿಯಿಂದ ಬದುಕುತ್ತಾರೆ. ಇನ್ನು ಕೆಲವು ಜನ ಇನ್ನೊಬ್ಬರ ಮನಸ್ಸನ್ನು ಒಡೆಯುತ್ತಾ ಬದುಕುತ್ತಾರೆ. ನಿಭಾಯಿಸಲು ಯೋಗ್ಯವಲ್ಲದ ವ್ಯಕ್ತಿಗೆ ಅಧಿಕಾರವಾಗಲಿ ಅಥವಾ ಜವಾಬ್ದಾರಿಯಾಗಲಿ ಕೊಡಬಾರದು. ಒಂದು ವೇಳೆ ಕೊಟ್ಟರೂ ಲಾಭ ಇಲ್ಲ. ಯಾಕೆಂದರೆ ಬಂಗಾರ ದೊಡ್ಡದು ಎಂದು ತಿಳಿದ ಮೂರ್ಖರಿಗೆ ವಜ್ರದ ಬೆಲೆ ಗೊತ್ತಿರುವುದಿಲ್ಲ, ಗೊತ್ತಾಗೋದೂ ಇಲ್ಲ. ನಿನಗೆ ಅವಮಾನ ಮಾಡುವವರ ಜೊತೆ ನೀನು ಜಗಳ ಮಾಡೋ ಬದಲು ಅವರೆದುರು ಬೆಳೆದು ನಿಲ್ಲುವುದೇ ನೀನು ಅವರಿಗೆ ಕೊಡುವ ಉತ್ತರ. ನೀನು ಇನ್ನೊಬ್ಬರ ಜೀವನದ ಬಗ್ಗೆ ಸುಮ್ಮನೆ ಇಲ್ಲದ ಸಲ್ಲದ ಕತೆಗಳನ್ನು ಕಟ್ಟುವುದಕ್ಕೆ ಹೋಗಬೇಡ. ಯಾಕೆಂದರೆ ನಿನ್ನ ಜೀವನದ ಬಗ್ಗೆ ಬೇರೆಯವರು ಕಾದಂಬರಿಯನ್ನೇ ಬರೆಯುತ್ತಾರೆ. ಅರ್ಥವಿಲ್ಲದ ಮಾತಿಗೆ ಎಷ್ಟು ಸಮಯ ನೀಡಿದರೂ ವ್ಯರ್ಥ. ಹಾಗೆಯೇ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳದವರ ಜೊತೆ ಸಮಯ ಕಳೆದರೆ ನಿನ್ನ ಜೀವನ ವ್ಯರ್ಥ. ನಿನ್ನ ಮುಂದೆ ಮಾತನಾಡುವುದಕ್ಕೆ ಧೈರ್ಯವಿಲ್ಲದ ಜನ ಅವರ ಯೋಗ್ಯತೆಗೆ ತಕ್ಕಂತೆ ನಿನ್ನ ಬೆನ್ನ ಹಿಂದೆ ಮಾತನಾಡುತ್ತಾರೆ. ಈ ಎಲ್ಲ ಸಂದೇಶ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.